ಹಲೋ ಗೈಸ್, ಎಲ್ಲೋಕ್ಕೂ வணக்கம், வந்தனம், நமஸ்கார. நான் உங்கள் மேஜர் அண்ட் வெல்கம் பேக் டு மை சேனல் மேஜர் மகான். இன்னைக்கு நம்ம என்ன பார்க்க போகிறோம்னு பார்த்தீங்கன்னா, இந்த 19 சீரீஸ் தான் வார்கிராஃப்ட் ஃப்ரோசன் த்ரோன் அப்படிங்கிற பழைய கேமோட ஃபஸ்ட் எபிசோட். ஓகே, ஸோ இந்த எபிசோட் மேலே உங்களுக்கு பிடிச்சிருந்துச்சுன்னா லைக் பண்ணுங்கள், ஷேர் பண்ணுங்கள், சப்ஸ்கிரைப் பண்ணிக்கோங்க. ஓகே வா, வித்தவுட் எனி ஃபர்தர் டிலே லெட்ஸ் கோ. ஸோ கஸ்டம் கேம்ங்கிற ஒரு ஆப்ஷனுக்குள்ள தான் போகிறோம். போன பிறகு கொஞ்சம் ஸ்லோ தான், சாரி. இப்போ எல்லாரையும் வந்துட்டு இன்சைன் ஆட் பண்ணிட்டு, பாட்ஸ் எல்லாம், கம்ப்யூட்டர் பிளேயர்ஸ் எல்லாம் ஆட் பண்ணிட்டு. ஓகேவா? ஸோ ஆனால் இது ரொம்ப லென்த்தான இருக்கும் கேம்ஸு, அதை கொஞ்சம் நம்ம எடிட்டில் தான் பார்த்துக்கணும், பரவாயில்ல, எதுவும் பிரச்சனை இல்லை. எப்படின்னு பார்த்தீங்கன்னா, லோடிங். வா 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 வா, ரொம்ப இந்த 19 சீரீஸ்க்கும் உங்களை ப்ளஸ் இன்னைக்கு. இப்போ வந்துட்டு ஃபஸ்ட் ப்ரைமர் கோட் APERNENG. Okay, that is all pick experimental ruins and normal experience, normal gold. இப்ப நம்ம யார பிக் அப் பண்ண போறோம்னா, ஸ்ட்ரென்த் இல்லையா அஜிலிட்டி இல்லையா, யார் பக்கலமா பக்கலமே, எங்கடா கிராமம். ஓகே, ஃபேஸ்லெஸ் வாய்ட் அப்படிங்கிற கேரக்டர் தான் கிளியர் பண்ண போறோம். ஓகே, நம்ம கிரியேவா எடுத்தாச்சு, ஸோ செலக்ட் பண்ணியாச்சு. அடுத்தது இது நம்ம ஃப்ரெண்டு தான் ஆடினுக்கிறாப்புல, நம்ம வெறும் கமெண்ட்ரி மட்டும்தான். ஓகே வா, யார் யாரை பண்ணிதார? ஸ்பெக்ட்ரா, அம்மல, பேட்ரைடரோ, ஸ்கெல்லி, ஆப்லியன் டிஸ்ட்ராயரோ. ஓகே, ஆப்போசிஷனா? ஓ, டோர்னமெண்ட் சோலோ, மூன் ஃபேங்கோ. ஓ, இவள் வந்தவளே மாட்ரைடோ. ஓகே ஓகே, ஸோ இப்போ நம்ம ஆளை பிடிச்சிக்கினே, ஏன் தோந்தியோ, ஏன் மடஸ்தியோ உனக்கு? ஓகே, பயப்புள்ள. டைம் வாக், டைம் வாக். ஸோ நடுவில் வரப்போகுது டோர்னமெண்ட் சோல். ஓகே ஓகே, இந்த சைடு மேலே போயிருக்கிறது. ஓ, மாடரேட்டு, மூன் ஃபேங்கி, நைஸ் நைஸ் நைஸ். இந்த சைடு ஸ்கெல்லி மாமா, ஆப்லியன் டிஸ்ட்ராயரு, பேட்ரைடரு, ஸ்பெக்ட்ரா. ஓகே, நம்ம பயப்புல தான் ஆடுறாப்புல, நம்மளுக்கு இது அவ்வளோவா ஆட தெரியாது. வித்தவுட் சீட்டு நம்ம ஆட மாட்டோம், இவன் தான் வித்தவுட் சீட் ஆடுவான். ரேஞ்ச் வைசஸ் மீலி, வர வா பெட்ட. ஓ, ஜஸ்ட் மிஸ். ஓ, ஏதோ அடிக்க போனான், அவ்வளோதான் மானா. ஸ்வாஹா, லேர்ன் பேக் ட்ராக், டைம் லாக். ஓகே, நைஸ். ஓ, சூப்பர்மா, நாய் டிடி இல்லை, அப்படி வரலாம், ஆடுறா ஆடுறா. நம்ம வந்துட்டு சீட் கோட் போட்டு ஆடுறதுனால மேட்செல்லாம் வந்துட்டு 20 நிமிஷத்தில் முடிஞ்சிடும். பயப்புள்ள வித்தவுட் சீட் ஆடுவான் இல்லையா, அதனால இட் வில் டேக் டைம். ஆல் ரைட், பேக் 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 பேக். ஐயோ, வின்ச்சு வின்ச்சு வின்ச்சு, வரக் விடுறாவுண்ணா. மிஸ்ஸு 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 மிஸ்ஸு. ஓ மை காட், லெவல் 3. பந்துரு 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 பந்துரு, டவர் அடித்தது. வா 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 சிஷ்யா. ஓடியோ ஓடியோ மகா, ஓடியோ மகா, ஓடியோ மகா, ஓடே மகா, ஓடே மகா, பாட்டே மகா, ஓடே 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 ஓடே. ஐயோ, மிஸ்ஸு ஃபர்ஸ்ட் பிளேட்டு. ஆடா பாவி, சீரியஸ்லே ப்ரோ,
ఫస్ట్ బ్లడ్ గోస్ టు ద ఆపోజిట్ అంటే వాట్ అ సాడ్ న్యూస్. రింగ్ తోముడు బేడవా, ఫుల్ హెల్త్ వైసెస్ ఫుల్ హెల్త్, కమ్ ఆన్. ಕಮಾನ್ ಬರ್ತಾ ಫಸ್ಟು ಎಕ್ಸ್ಟ್ರಾ ಏನೊಂದು 300 ರೂಪಾಯಿ ಬಂದಿರ್ಬೋದಾ ಫಸ್ಟ್ ಪ್ಲೇಸಿಗೆ? 200 ಏನೋ ಬಂದಿರಬೇಕು. ಏನೇನು ಮಾಡಿಸ್ತೀವಿ ಅವನಿಗೆ? ಮಾಸ್ಕ್ ಆಫ್ ಮೈಂಡ್ನೆಸ್ಸು, ಆಮೇಲೆ ಬ್ಯಾಶರಾ? ಯಾವ್ದು ಮನ ಬುಡ್ಸ ಯಾವುದು? ನಾರ್ಮಲಾ? ಪ್ಲಸ್ 1 ಬಂದಿದೆ ನೋಡು. ಸ್ಲೋಲೆ ಸ್ಲೋಲೆ ಬಟ್ ಸ್ಟಡಲ್ಲೇ ಸೂಪರ್ ಮಾ ಸೂಪರ್. ಆಹಾ, ಅವನು ಡಿನೈ ಮಾಡ್ದ, ನೀನ್ ಕಿಲ್ ಹಾಕೊಂಡೆ. ಒಂದು ಶೂ ತಗೊಂಬಿಡು ಮಚ್ಚ, ಶೂ ತಗೊಂಬಿಡು. ಡಿಡಿ ಇವೊಂದು ಅಲ್ಟಿ ತಾನೆ ಡೂಮು. ಓ, ಶಿಷ್ಯ ಫುಲ್ ಫಾರ್ಮ್ ಆಯ್ತೋನೆ. ಬಂದ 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 ಇಲ್ಲ. ಬ್ಯಾಕ್ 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 ಸೂಪರ್ ಸೂಪರ್. ಪ್ಲಸ್ 1 ಅಲ್ಟೆ. ವಾ ವಾ ವಾ, ಈಲ್ ಮಾಡ್ಕೋ ಈಲ್ ಮಾಡ್ಕೋ. ಬಂದ ನೋಡು. ಅಯ್ಯೋ ಬೇಡ ಮಗ, ಫೀಲ್ ಮಾಡ್ಕೊಳು ಬೇಡವಾ. ಓ, ಟೂರ್ನಮೆಂಟ್ ಸೋಲ್ ಬಂದ ಲೇ. ಜಸ್ಟ್ ಮಿಸ್, ಜಸ್ಟ್ ಮಿಸ್. ಹೋಯ್ತಾ? ಶೂ ತಗೊಂಬಿಡು. ಶೂ ತಗೊಂತೀಯ ಇಲ್ಲ ಕ್ಲೋಸ್ ಅಪ್ ಅಟ್ಯಾಕ್ ತಗೊಂತೀಯ? ಫಾಸ್ಟ್ ಅಟ್ಯಾಕಾ? ಹೀಲ್ ಮಾಡ್ಕೊಂಡಿದ್ರೆ ಮೋಸ್ಟ್ಲಿ ಸಾಯ್ತಾರ್ಲಿಲ್ವೇನು? ನೋ ಪ್ರಾಬ್ಲಮ್. ಇವಾಗೇನು ಡಿ ಡಿ ತಗೊಂಡು ಅಟ್ಯಾಕ? ಡಮ್ಮಿ ಹೀರೋ ಹೀರೋ ಆಗ್ಬಿಟ್ನಲ್ಲ ಮಚ್ಚ. ಹಿಂಗೆ ಕತೆ ಇದ್ದು ಟಾರ್ನಮೆಂಟ್ ಸೋಲಲ್ಲ, ಹೀರೋ ಪವರ್ಫುಲ್ ಆಗ್ಬಿಟ್ರೆ ಎಲ್ಲಿಗೆ ಹೋಗ್ತಿದ್ಯಾ? ಆ ಬ್ಯೂಟಿ ಬ್ಯೂಟಿಫುಲ್ ಬ್ಯೂಟಿಫುಲ್. ಫಸ್ಟ್ ಕಿಲ್ಲು ಸೂಪರ್. ನಾವು ನೋಡೋದ ಯಾರೋ ಬರ್ತಾರೆ ಪಕ್ಕದಲ್ಲಿ ಯಾರೋ ಇದ್ದಾರೆ. ಟಾರ್ನಮೆಂಟ್ ಸೋಲೋ ಬಾಳ. ಬಾಳ ಇನ್ನೆಷ್ಟು ಬೇಕು? ಆ 1900. ಇನ್ನು 1500 ರೂಪಾಯಿ, ಸಾರಿ, ಹಾಂ 1500 ರೂಪಾಯಿ ಬೇಕಿನ್ನ. ಕಮಾನ್ ಇಲ್ಲಿ ಫಾರ್ಮ್ ಆಗ್ಬಿಡು. ಅವನು ಮೇಲೋದ ಬೈಕ್ ಅಂತಾರೆ ಕೆರಡೆ ಇರೋರು. ಡಬ್ಬ ನನ್ನ ಮಗನೆ, ನೀನು ಇನ್ನೊಬ್ಬನ ಕರ್ಕೊಂಬಂದು ಬಿಟ್ಬಿಡೋಗಿದ್ದಾನೆ ಅಂತ. ಅಯ್ಯೋ ಅಯ್ಯೋ, ಹುಷಾರು. ಟವರ್ ರೇಂಜು ಈಗ ಬಾ. ಬ್ಯಾಕ್ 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 ಬ್ಯಾಕ್. ಮೋಸ್ಟ್ಲಿ ಇವಾಗ ಟೂರ್ನಮೆಂಟ್ ಸೋಲ್ ತಿರ್ಗಾ ಬರ್ಬೋದು ಇಲ್ಲಿಗೆ, ವಾಪಸ್ ಬರ್ತಾ ಇರಂಗಿದೆ ಅವನು. ಆಲ್ ರೈಟ್, ಲೆವೆಲ್ ಅಪ್. ಯಾರೋ ಸಂಧಿಯಿಂದ ಬರ್ತಾ ಇದ್ದಾರೆ, ಹುಷಾರು. ಇಲ್ಲ, ವಾಪಸ್ ಹೋಗ್ತಾವನು. ನೈಸ್, ಯಾವುದಿಲ್ಲ, ಇನ್ವಿಸಿಬಿಲಿಟಿ ಅದು, ಇನ್ವಿಸಿಬಿಲಿಟಿ. ಟೂರ್ನಮೆಂಟೇ ಬರ್ತಾರದು.
ಟೋರ್ನಮೆಂಟ್ ಓನ್ಲಿ ಕಮ್ಮಿಂಗ್. ಅಲ್ಟಿನೂ ಇದೆ, ಇದು ಇದೆ, ಹುಷಾರು. ಏನು ಅಷ್ಟು ಬೇಗ ಒಂದು ಸ್ಕಿಲ್ ರಿವೀಲ್ ಆಗುತ್ತಾ? ನೋನ್ ಫ್ಯಾಂಗಿ ಬಿಟ್ಟಿಗೆಲ್ಲ ಯಾರೋ ನೈಟು ಇವಳು ಮೂನ್ ಫ್ಯಾಂಗಿ ಅಲ್ಟಿ ಹೊಡೆದವಳ ಸ್ಕೆಲ್ಲಿ ಮಾಮನ್ಗೆ. ಹೋಗಿ ಹೋಗಿ ಸ್ಕೆಲ್ಲಿ ಮಾಮನ ಹತ್ರ ಹೋಗು ರಾಜ, ಹೋಗು ರಾಜ, ಹೋಗು ರಾಜ. ಯಾಕೋ ಹಾಕೋ ಒಡೆ ಅಷ್ಟೇ. ಬ್ಯಾಕ್ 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 ಎಲ್ಲ ನಿಂಗೆ ಹೊಡಿತಾ ಇದೆ. ಏನ್ ತೊಂತೀಯ? ಮಾಸ್ಕ್ ಆಫ್ ಮ್ಯಾಡ್ನೆಸ್ ಆಗು ಮಗನೇ ಹೀಲು. ಏನು ಬಿಟ್ಟವ್ರು ಎತ್ಬಿಟ್ಟವ್ರು? ಸೊ ಮೋಸ್ಟ್ಲಿ ಮಿಡ್ಡಿಗೆ ಇವನ್ ಹೋಗಿರ್ತಾನೆ ಸ್ಕೆಲ್ಲಿ. ಮೂನ್ ಫ್ಯಾಂಗಿ ಮೂನ್ ಫ್ಯಾಂಗಿ ಮೂನ್ ಫ್ಯಾಂಗಿ ನಿಂಗೆ ಅಟ್ಯಾಕ್ ಮಾಡ್ತಾ ಇರೋದು. ಬ್ಯಾಕು ಮಗ ಹೀಲು ಹೀಲು ಯಾಯ್. ಏನೇನು ಮಾಡಿಸೋನೆ ಮಾನ ಬುಟ್ಸ್. ಓಹೋ ಯಾರಪ್ಪ ಮೆಸೇಜು ಡಬಲ್ ಕಿಲ್ಲು. ಮಿಡ್ಡು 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 ಸ್ಪೆಕ್ಟ್ರ ಇದ್ದಾಳೆ. ಎಲ್ಲಿಗೆ ಹೋಗ್ತಿದೆ ಟಾಪಾ? ಎಲ್ಲ ಸೇಕೊಂಡ್ ಕುಂತಾರೆ ಆ ಸೈಡು. ಓಹೋ ಬೇಡ ಸ್ಟನ್ ಆಗ್ತೀಯ ಸರ್ಜ್. ಮಾಡ್ರೇಟ್ ನೋಡು ಗುರು. ವಾ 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 ಸೂಪರ್ ಮಾ ಸ್ಪೆಕ್ಟ್ರಾಸ್ಪಾ. ಏನ ಕತೆ ಇದು? ಅಯ್ಯ ನಿನ್ನ ಕಷ್ಟಪಟ್ಟು ನಾವು ಹೊಡೆಯೋದಂತೆ ಅವ್ರ ಸೈಕಲ್ ಗ್ಯಾಪ್ದಲ್ಲಿ ಹಾಕೊಂಡು ಹೋಗೋದಂತೆ. ನೈಸ್. ಹೌದು ಇದು ಡೂಮ್ ಹಾಕರ ಟವರ್ ಹೊಡೆಯಲ್ಲ. ಬೇಡ ಬೇಡ ಮುಂದೆ ಹೋಗ್ಬೇಡ. ಹಾಂ ಈಗ ಹೋಗು ಅಷ್ಟೇ. ಅಲ್ಲೇ ಇದ್ದಾನೆ. ಸ್ಟನ್ ಆಗ್ತೀಯ ಸೈಡ್ ಬಂದ್ಬಿಡು. ಸತ್ತೋ ಲೋ ಸ್ಪೆಕ್ಟ್ರಾ ಸ್ಪೆಕ್ಟ್ರಾ. ಓಡು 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 ಇಲ್ ಮಾಡ್ಕೋ ಓಡು ಓಡು. ಇಬ್ಬರು ಬಂದವರೆ ಹುಷಾರು. ಶೂ ತಗೊಂಡ್ಬಿಡ್ತೀಯ ನೋಡು. ಇಲ್ಲೇನಿದೆ ಇಲ್ಯೂಷನ್. ನಿಧಾನ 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 ನಿಧಾನ. ನೈಸ್ ಓಕೆ ಹುಷಾರು. ನಿಂಗೆ ಹೊಡಿತೈತೆ ಎಲ್ಲ ಅಲ ಇಷ್ಟವನು. ನೀಟ್ ಸೆಲ್ಪ್ ಅಂದ್ರೆ ಆಮೇಲೆ ನಾವೆಲ್ಲಿಗೆ ಹೋಗೋಣ? ಒರಿಜಿನಲ್ ಎಲ್ಲಿದ್ದಾನು? ಬ್ಯಾಕ್ ಸೈಡ್ ಅಲ್ಲ. ಹಿಂಗೆ ಹೊಡಿತಾರ? ಇಲ್ಲ ಬಾ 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 ಬಾ. ಟವರ್ ಎತ್ಬಿಡು ಟವರ್ ಎತ್ಬಿಡು ಟವರ್ ಎತ್ಬಿಡು. ಅವನು ಯಾಕೋ ಎಲ್ಲೋ ಓಡೋಯ್ತಾನೆ. ಅಯ್ಯ ಸೆಂಟಿನಲ್ ಸಾಕಾ? ಮಾಸ್ಕ್ ಆಫ್ ಮ್ಯಾಡ್ನೆಸ್ ರೆಸಿಪಿ ತೋಂಡ. ಬೇರೆ ನಮ್ಮ ಪ್ಯಾಡ್ ಏಟು ಸೆವನ್ ಟೋರ್ನಮೆಂಟು. ಮಾಡ್ರೇಟು ಬಂದವಳೆ. ಓಕೆ
ಮಾಡ್ರೇಟ್ ಸಿಂಕು, ಬರೀ ಟಾರ್ನಮೆಂಟ್ ಮಾತ್ರ. ಹಾಕೋ ಟವರ್ ಔಟ್ ಹೋಗುತ್ತಿಲ್ಲ ಅಂದ್ರೆ. ಸೂಪರ್ ಸೂಪರ್ ಸೂಪರ್. ಇನ್ನೊಂದು, ಅಯ್ಯೋ ನೈಸ್ ಎಸ್ಕೇಪ. ಡೂಮ್ ಡೂಮ್ ವಿಸೇಜ್ ಹುಷಾರು ವಿಸೇಜ್. ಓ ಮೈ ಗಾಡ್, ಸೆಕ್ಸಿಯಾಗಿ ಬಂದ್ಲೋ ಸ್ಪೆಕ್ಟ್ರಾ. ಟೋರ್ನಮೆಂಟೇ ಬಂದ ಟೋರ್ನಮೆಂಟು. ಇವನಿಗೆ ಡ್ಯಾಮೇಜ್ ಇಲ್ಲ ಮಗ, ಡ್ಯಾಮೇಜ್ ಏನ ಮಾಡಿಸು. ಓಕೆ ಟವರ್ ಎತ್ತಿದ್ರು, ವೆರಿ ಗುಡ್. ಬೇರೆ ಬೇರೆ ಏನ್ ಮಾಡಿಸ್ತೀವಿ ಅವನಿಗೆ. ಮಾನಾನೇ ಇಲ್ವಲ್ಲೋ. ಸ್ಪೆಕ್ಟ್ರಾ ಇಟ್ಟಾಡಿಸ್ತಾಳೆ. ಯಾವತ್ತು ಅಂತೀಯ ರಿಂಗ? ಏನು ಬ್ಯಾಟಲ್ ಫೀಲ್ ವರ್ಕ್ ಆಗಲ್ವಾ? ಆಗತ್ತಲ್ಲ ಅವನಿಗೆ. ಬಾಮಗ ಶೂ ಇಲ್ಲದೆ ಓಡಾಡ್ತು ಒಂದು ಶಿಷ್ಯ. ಇಬ್ಬರಿದ್ದಾರೆ, ಹುಷಾರು. ಸ್ಟನ್ ಹಾಕೊಂಡ ಅವನು. ಇಲ್ಲ ಇಲ್ಲ, ಇನ್ನೂ ಬ್ಯಾಕ್ ಸೈಡ್ದಲ್ಲಿ ಇದ್ದಾನೆ. ಇಲ್ಲಿವರೆಗೂ ಚೇಸು. ಅಲ್ಲಿ ಬೇಡ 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 ಬೇಡ, ವಾಪಸ್ ಬಾ. ಹಿಂದೆ ಹುಷಾರು, ಓಡು. ಓ ಮೈ ಗಾಡ್, ವೈಡ್ ಡೂಮ್ ಬಂತು ಮಜ. ಟವರು ಟವರ್ ಮೇಲೆ ಫೋಕಸ್ ಆಗೋರಲ್ಲ. ಆ ಸಿಗಾಕೊಂಡ ಬಾಡ. ಸೆಕೆಂಡ್ ಕಿಲ್ ಸೂಪರ್ ಮಾ, ಸೂಪರ್ ಸೂಪರ್. ಪ್ಲಸ್ ಟೂ ಬಂದಿದೆ, ನೈಸ್. ಸ್ಪೆಕ್ಟ್ರಾ ಚೇಸು. ಆಲ್ ರೈಟ್, ಮಿಡ್ ಟವರ್. ಓಕೆ, ಯಾರಿಗೂ ಡೆಸ್ಟ್ರಾ. ಓಹೋ ಹೋ ಹೋ, ಸೆಂಟಿನಲ್ಲು ಮೂನ್ ಫ್ಯಾಂಗಿ ನಡೀತಾರಲ್ಲ. ಯಪ್ಪ ಯಪ್ಪ, ಪರ್ಸಿವರೆನ್ಸ್ ಸೂಪರ್ ಮಾ, ಸೂಪರ್. ಲಾರಿಯನ್ ಹುಷಾರು. ಅವನು ಸ್ಟನ್ನು, ಸ್ಟನ್ ಹಾಕ್ತಾನೆ. ಸ್ಟಾ ಇವಾಗ ಬಂದ ನೋಡು, ಈಗ ಹಾಕೋ ಹಾಕೋ ಹಾಕೋ. ಬಿಡ್ಬೇಡ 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 ಬಿಡ್ಬೇಡ, ಮುಂದೆ ಅದು. ಅಯ್ಯೋ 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 ಅಯ್ಯೋ, ಸ್ಪೆಕ್ಟ್ರಾ ಬಿಟ್ಟಿ ಕಿಲ್ಲು. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್, ಈ ಟವರ್ ಎತ್ಬೋದು. ಇನ್ನೊಂದು ಪುಷ್ ಯಾರ ಬರ್ರು. ಟೋರ್ನಮೆಂಟ್ ಸೋಲ್ ಬರ್ತಾವ್ ಹುಷಾರು. ಟೋರ್ನಮೆಂಟ್ ಸೋಲ್ ಇಸ್ ಕಮಿಂಗ್. ಶೂ, ಲೆಟ್ಸ್ ಪರ್ಚೇಸ್ ಶೂ. ಟವರ್ ಒಂಚು. ಇನ್ನೊಬ್ಬ ಆ ಕಡೆಯಿಂದ ಸಪೋರ್ಟ್ಗೆ ಬರ್ತಾನ ಟೋರ್ನಮೆಂಟ್ ಸೋಲಿಗೆ. ಮೂನ್ ಫ್ಯಾಂಗಿ. ಓಕೆ ಓಕೆ, ಬಾರೋ. ಟವರ್ ಒಟ್ಟು ಹೋಗುತ್ತಿಲ್ಲ ಅಂದರೆ ಇವ್ನು ಟವರ್ ಪುಷ್ ಮಾಡ್ಬಿಡ್ತಾನೆ. ಈ ಟವರ್ ಇಲ್ಲಿ ಕಳಿಸ್ಬಿಡ್ಬೇಕಾದ್ರೆ ಈ ಟವರ್ ಹೊಡೆದು ಬಿಡ್ತೀಯ ನೋಡು. ಅಯ್ಯ ಸ್ಪೆಕ್ಟ್ರಾ ನೋಡ್ದ ಹೆಂಗ್ ಬಂದ್ಲು ಅಂತ. ಆಹ್ ಹುಷಾರು, ಅಜಿಲಿಟಿ ಕಣವನು. ಟಾರಿ ಮೆಂಟೆ ಟಾರಿ ಮೆಂಟೆ. ಬಾ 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 ಬಾ,
ಇವಾಗ ಶಿಷ್ಯ ಚೇಸು ಸ್ಪೆಕ್ಟ್ರಾಗೆ ಬ್ಯಾಕ್ ಸೈಡ್ ಒಂದು ಟ್ರೂಪ್ ಬರ್ತಾಯಿದೆ, ಅದನ್ನ ಕ್ಲಿಯರ್ ಮಾಡ್ಕೊತೀವಿ ನೋಡು. ಟಾರ್ಮೆಂಟು ಓಡೋದ ಓಡೋದ ಮೂನ್ ವಾಕು ಸೂಪರ್ ಮಗ ಸೂಪರ್ ಫ್ಯಾಂಟಾಸ್ಟಿಕ್. ಎಲ್ಲಾನು ಹಿಂಗೆ ಡೈವರ್ಟ್ ಮಾಡ್ಕೊ, ಇಲ್ಲೇ ಹಾಕೋ ಎಲ್ಲಾನು ಹೇಳ್ತೀನಿ. ಅಷ್ಟೇ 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 ಸೂಪರ್ ಸೂಪರ್ ಮಾಡ್ರೇಟು. ಓ ಸೈಕಲ್ ಗ್ಯಾಪು, ಬಾ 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 ಬಂತು. ಮಾಸ್ಕ್ ಆಫ್ ಮಂಡಸು, ಉಡಿ ಉಡಿ ವಾಕ್ ಉಡಿ. ಆಯ್ ಒಳ್ಳೆ ಅಸಿಸ್ಟೆನ್ಸು ಸೋಬಾರೋ ಸ್ಪ್ರೀ. ಯಾರಿಗೂ ಕಿಲ್ಲಿಂಗ್ ಸ್ಪ್ರೀ ಸ್ಯಾಜು ಎಲ್ಲಿಗೆ ಹೋಯ್ತವ ನಾನು ನಿಟ್ಟಿಗೆ. ಈ ಟವರ್ ಹೆಂಗಾರು ಮಾಡಿ ಪುಷ್ ಮಾಡಿ ಕ್ಲಿಯರ್ ಮಾಡ್ರಲ್ಲಿ. ಪಕ್ಕದಲ್ಲೇ ಇವನಿದ್ದಾನೆ ಹುಷಾರು. ಬಾ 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 ಟವರ್ ಬಾ. ಅದು ಅಟ್ಯಾಕ್ ಮಾಡಿದ ತಕ್ಷಣ ಟವರ್ ಅಲ್ಲಿ ಟವರ್ಗೆ ಹೋಗ್ಬಿಡಿ, ಹೋಗು ಟವರ್ಗೆ ಹೋಗ್ಬಿಡಿ ಇವಾಗ. ಅಷ್ಟೇ ಸೂಪರ್ ಮಗ ಸೂಪರ್. ಕ್ಲಾರಿಯನ್ನು ಆ ಕಡೆಯಿಂದ ಬರ್ತಾನೆ. ಏನ್ ಮಾಡಿಸ್ತೀವಿ ಇವಾಗ ಮಿಟ್ಟು ಅಲ್ಲಿ ನಿನ್ ಕೊರಿಯರ್ ಇದೆಯಲ್ಲ. ಆಲ್ ರೈಟ್, ಏನಕ್ಕೋ ಶಿಷ್ಯ ಫುಲ್ಲು ದುಡ್ಡು ಹೊಂಚ್ತವನೆ. ಓ ಆಲ್ ರೈಟ್, ಬ್ಯಾಟಲ್ ಫ್ಯೂರಿ ರೆಡಿ. ಓ ಟವರ್ ಗಾನ್ ಬೇಬೆ. ಏನ್ ರೋ ಈ ಸತಿ ಹಿಂಗ್ ನುಗ್ತವ್ರೆ. ಆ ಸೂಪರ್ ಮಗ ಸೂಪರ್. ವಾ ಒಳ್ಳೆ ಮನಿ ಮಿಂಟರ್ ಆಗ್ಬಿಟ್ಟವನ್ ಇವಾಗ. ಸೂಪರ್ ಸೂಪರ್. ಪ್ಲಸ್ ಟೂ ಬಂದಿದೆ, ಪ್ಲಸ್ ಟೂ ಬಂದಿದೆ. ಇನ್ನೇನ್ ತಗೊಂತೀವಿ ಅವನಿಗೆ. ಬೈಪಾಸ್ ಸ್ಟೋನು ಬ್ಯಾಷರ್, ಬ್ಯಾಷರ್ಗೆ ಎರಡು ಮಿತೈಲ್ ಹಾರ್ಮ್ ಇರಬೇಕಲ್ವಾ ಹ್ಯಾಮರು. ಅದು 1600 ರೂಪಾಯಿ ಏನೋ ಒಂದು ಹ್ಯಾಮರು. ಆದರೆ ಒಂದು ಟೆಲಿಪೋರ್ಟ್ ಮಾತ್ರ ಇಟ್ಕೊಂಬಚ್ಚಿ ಮಿಡ್ಡಲ್ಲಿ ನೋಡು. 5 ಜನ ಮಿಡ್ಡೇ ನುಗ್ತವ್ರೆ. ಆ ಶಿಷ್ಯ ಓಡೋದ ಬ್ಯಾಕ್ ಸೈಡು ಮಿಡ್ ಕವರ್ ಮಾಡೋಕ್ಕೆ. ನೀನು ನುಗ್ಗು ಹೇಳ್ತೀನಿ. ಹಾಂ ಅರ್ಧ ಲೈಫ್ ಇದೆ ಬ್ಯಾಕ್ ಬಾ. ಮಾಸ್ಕ್ ಆಫ್ ಮಾಡ್ನ ಸೊತ್ತು ಸಾಬಾಸ್. ಕ್ಯಾ ಬಾತ್ ಕ್ಯಾ ಬಾತ್ ಸೂಪರ್ ಮಗ ಸೂಪರ್. ಪುಷ್ಷು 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 ಮಿಡ್ಡು ಹೋಗುತ್ತೆ ಮೋಸ್ಟ್ ಪಾಲಿ. ಎತ್ಬಿಡು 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 ಎತ್ಬಿಡು. ಸ್ಪೆಕ್ಟ್ರಾ ಸೂಪರ್. ಸ್ಪೆಕ್ಟ್ರಾ ಹೆಡ್ ಅವರು ಅಷ್ಟು ಜನ ಸೇರ್ಕೊಂಡು ಹೊಡೆದವ್ರೆ. ಎತ್ಬಿಡು ಎತ್ಬಿಡು ಮಗ ಎತ್ಬಿಡು ಎತ್ಬಿಡು ಎತ್ಬೋದು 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 ಎತ್ಬೋದು. ಹೊಡಿಯೋ ಎತ್ಬೋದು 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 ಆರಾಮಾಗಿ ಎತ್ಬೋದು. ಅಷ್ಟೇ ಬಿಡ ಸೂಪರ್ ಮಗ. ಐಪಾ ಸ್ಟೋನಿಗೆ ದುಡ್ಡು ಆಯಿತು. ಟೋರ್ನಮೆಂಟ್ ಬಂದು ಓ ಇವನು ಕ್ಲಾರಿಯನ್ ಬಂದ ಹುಷಾರು. ಐಪಾ ಸ್ಟೋನ್ ತೊಗೊಂಬಿಡು ಮಾಡ್ರೈಟ್ ಹುಷಾರು. ಇನ್ನೇನು ಮಾಡಿದ್ ಓಕೆ ಹೈಪಾ ಸ್ಟೋನ್. ಎಸ್ ಮೂನ್ ಫ್ಯಾಂಗಿ ಹಾಕೊಂಬೋದು ಆರಾಮಾಗಿ ಹಾಕೊಂಬೋದು. ವಾರ ವಾಹ್ ಇಲ್ಯಾರದು ಮಾಡ್ರೆಟ್ ಎಲ್ಲ ಬಿಟ್ಟು ವಿಸರ್ಜ್ ಒಬ್ಬ ಇದನ್ನ ನೋಡು.
ಸೇಜ್ ಬರ್ತಾನೆ ಬರ್ತಾನೆ ಬರ್ತಾನೆ. ಮೂನ್ ವಾಕ್ ಇಟ್ಕೋ ಮೇಗ. ನೈಸ್. ಏನೋ ಬೆಂಕಿ ಹಚ್ಕೊಂಡ್ ಬರ್ತಾನ ಶಿಷ್ಯ ಕಾಡಿಗೆ. ಮಾಡ್ರೇಟ್. ಏ ಮಿಸ್ಸು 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 ಮಿಸ್ಸು. ಮೂನ್ ಫ್ಯಾಂಗಿ ಓ ಏನ್ ಗುರು. ಮೂರು ಕಡೆ ಪುಷು ಜಾವೆಲಿನ್ನು ಬೆಲ್ಟ್ ಆಫ್ ಜೈನ್ ಸ್ಟ್ರೆಂತ್ 2950. 2000 ಟೋರ್ನಮೆಂಟ್ ಸೋಲ್ ನಾನು ಹಾಕೊಂಡ್ರೆ ಇನ್ನ 400 ರೂಪಾಯಿ ಬಂದ್ಬಿಡ್ತದೆ. ಬ್ಯಾಟ್ ರೈಡರ್ ಡೆಡ್ಡು. ಓಹೋ ಹಾಕು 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 ಅಲ್ಲೇ ಡೂಮ್ ಹಾಕು ಅಷ್ಟೇ. ಸ್ಟಾಪಬಲ್ ಎಸ್. ನೈಸ್. ಬ್ಯಾಶರ್ ರೆಡಿ. ಬ್ಯಾಶರ್ ಕಂಪ್ಲೀಟ್ಲಿ ರೆಡಿ. ಯಾ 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 ಐ ವಿಲ್ ಸಿ ಯು ಇನ್ ಆಕ್ಷನ್. ಬ್ಯಾಶರ್ ರೆಡಿ. ಪ್ಲಸ್ ಒನ್ ಬಂದಿದೆ ನೋಡು. ಮಕ್ಕಳೇ ಕೊಂಚ ಪೆರಸಾದ ಅವರ ವಿಡಿಯೋ ಏನೋ ಇದು ಅಂಟು ಪೊರ್ಮೆ ಆಡಿದ್ರದ್ನಾಲ. ಸೊ ಪ್ಲೀಸ್ ಡೋಂಟ್ ಮೈಂಡ್ ಇಟ್. ಮೂರು ಜನ ಇಬ್ರು ಇದಾರೆ. ಬೇಡ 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 ಸೈಡಿಗೆ ಹೋಗಿ ಸೈಡಿಗೆ ಹೋಗಿ. ಹೇಸ್ಟು ನಾಗಾ ಪುಷ್ಷು ಮಾಡಲಿಲ್ಲ. ಬೇ ಅಲ್ಲೇ ಬಾ ಮೂನ್ ಫ್ಯಾಂಗ್ ಏನು ಹಾಕೊಂಡು ಹಂಗೆ ಪುಷ್ ಮಾಡ್ಬಿಡೋಣ ಬಾ. ನಿನ್ನಿಂದ ಯಾರೋ ಎಲ್ಲೋ ಕಲ ಬರ್ತವ್ರೆ. ಮೂನ್ ಫ್ಯಾಂಗ್ ಏನು ಹಾಕೋ ಹೇಳ್ತೀನಿ. ಮೂನ್ ಫ್ಯಾಂಗ್ ಏನು ಹಾಕ್ಕೊಂಡು ಪುಷ್ಷು. ಐ ವಿಕೆಟ್ ಸೇಕ್. ಪುಷ್ಷು ಪುಷ್ಷು ಮಗ ಆಯ್ತು. ಫುಲ್ಲು ಪುಷ್ ಮಾಡ್ಬಿಡು ಹೇಳ್ತೀನಿ. ಇನ್ನೇನು ತಗೊಂತೀಯೋ. ಓಹೋ ಹೋ ಹೋ ಮುಗ್ಸು ಮುಗ್ಸು ಆರಾಮಾಗಿ ಪುಷ್ ಮಾಡ್ಬೋದು. ಮುಗ್ಸು ಮುಗ್ಸು ಪುಷ್ ಮಾಡ್ಬಿಡು ಅಷ್ಟೇ. ಪ್ಲಸ್ ಒನ್ ಪ್ಲಸ್ ಒನ್ ಪ್ಲಸ್ ಒನ್. ಅಸಾಲ್ಟ್ ಕ್ಯೂರಿಯಸ್ ಮಾಡಿಸ್ಬಿಟ್ರೆ ಆರ್ಮರ್ ಬರ್ತದಲ್ವಾ. ಬೇಡವಾ. ಓ ಮಿಡ್ಡು ಏನ್ ಗುರು ಪುಷ್ಷು. ಅಲ್ಲೇ ಹಾಕೋ ಅಲ್ಲೇ ಇದನ್ನಲ್ಲ ಹಾಕೋ. ವಿಸೇಜು ವಿಸೇಜು ವಿಸೇಜು. ಅಯ್ಯೋ ಶಿಷ್ಯ. ಅಯ್ಯೋ ಒಳ್ಳೆ ಎಸ್ಕೇಪ್ ಆದ ಅಷ್ಟೇ. ಒಳ್ಳೆ ಪುಷು. 2.5 ಸಾವಿರ ಇದೆ. ಏನೋ ಮಾಡ್ಸಂಗಿದೆ ನೋಡು. ಬೂಟ್ಸ್ ಆಫ್ ಟ್ರಾವೆಲ್ ಇಲ್ಲ ಇನ್ನ ಮಾಡಬೇಕು. ಇಲ್ಲಿ ಮಿಡ್ ವರ್ಗು ನುಗ್ಗಂಬಿಟ್ಟವ್ರೆ. ವಾಟ್ ಈಸ್ ಇಟ್. ಇಲ್ಲಿ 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 ಇವಡ. ಪುಷು ಮಾಡ ಪುಷು ಫುಲ್ ಪುಷಿ ಮಾಡ. ಏನೋ ಮಿಂಟ್ ಮಾಡ್ತಾನ ದುಡ್ಡನ್ನ. ಎಲ್ಲರ್ಕಿಲ್ಲಿ ಇವನೇ ಹಾಕಂತಾನಲ್ಲೋ. ನುಗ್ಗು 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 ನಿಧಾನಕ್ಕೆ ನುಗ್ಗುಡೆ ಹೇಳ್ತೀನಿ. ಓ ಡೆಸ್ಟ್ರಾಯರ್ ಹೊಡೆದು ಬಿಡು ಹೊಡೆದು ಬಿಡು ಅಷ್ಟೇ. ತೆಗಿ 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 ತೆಗಿ. ನೀನು ಫಸ್ಟ್ ಇದನ್ನ ಹೊಡಿ. ಹೊಡಿಬೋದು ಹೊಡಿಬೋದು. ಹಾಂ ಹೊಡಿ. ಅಷ್ಟೇ ಮಾ ಅಷ್ಟೇ. ಮಧ್ಯದಲ್ಲಿ ಯಾರೋ ಇಬ್ರು ಬರ್ತಾರೆ. ಆರೆಂಜ್ ಮತ್ತೆ ಇದು ವಿಸೇಜು ವಿಸೇಜ್ ಮೇಲೆ ಬಂದ. ಇಲ್ಯಾರು ಇಲ್ಯಾರು ಹೊಡಿತವ್ರು ಇವನ ಹತ್ರ. ಸೀಕ್ರೆಟ್ ರಲ್ಲಿಕ್ಕು ನಮ್ಮ ಹುಡುಗರು ನೋಡುಗರು ರೋಷನ್ ಹೊಡಿಯಕ್ ಹೋಗ್ಬಿಟ್ರು. ನುಗ್ಗು ಬಗ ನುಗ್ಗು ನುಗ್ಗು ನುಗ್ಗು. ಯಾರ ಹತ್ರ ತಲೆ ಕೆಡಿಸ್ಕೊಬೇಡ. ನುಗ್ತಾರೆ ಹೇಳ್ತೀನಿ. ಹುಷಾರು ಅದಕ್ಕಂತ ಹೇಳ್ಬಿಟ್ಟು ಓವರ್ ಆಗಿ ಹೋಗೋದ್ ಬೇಡ. Okay.
ನೀನ್ ಸತ್ತೋದೆ ಕಣಲಿ. ಯಾರು ಹಾಕೊಂಡ್ರು ಅವನ್ನ? ಮೆಸೇಜ್ ಇವಳು ಬಂದವಳೆ. ಮಿಸ್ಸು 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 ಏನ್ ಗುರು ಮಿಸ್ಸು ಗಾಡ್ ಲೈಕ್ ಪುಷು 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 ಪುಷು. ಬಾ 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 ನೀನ್ ಬಾ ನೀನ್ ಬಾ. ಮಾಸ್ಕ್ ಆಫ್ ಮಂಡಸು ಒತ್ತು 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 ಅಷ್ಟೇ. ಡೂಮೋ ಡಬಲ್ ಕಿಲ್ ಬೇಕೀಗ. ಸ್ಟಾಪಬಲ್ ಯಾರು ಗುರು? ಅನ್ಸ್ಟಾಪಬಲ್ ಅಯ್ಯೋ ಡಿಸ್ಟ್ರಾಯರ್ ಅನ್ಸ್ಟಾಪಬಲ್ ಯಪ್ಪ. ಮಚ್ಚಿ ಕೆರಡ ಹೋಗು. ಕ್ಲಿಕ್ ಮಾಡು ಕ್ಲಿಕ್ ಮಾಡು. ಮಾಸ್ಕ್ ಆಫ್ ಮಾಡ್ನ ಸುತ್ಕೋ. ಪ್ಲಸ್ ಟೂ ಇದೆ. ದುಡ್ಡಿಗೇನು ಬರೋಲ್ಲ ಬಿಡ. ಈಗ ಶಿಷ್ಯ ಮಿಂಟು ಮಿಸೀನ್ ಆಗ್ಬಿಟ್ಟವನಿ. ಮಿಂಟು ಮಿಸೀನ್ ಅವನೊಬ್ಬನ ಹಿಡ್ಕೊಂಡು ಹೋಗ ನುಗ್ಗಾಡ ಹೇಳ್ತೀನಿ. ಓಹೋಹೋಹೋಹೋ ವಿಕೆಟ್ ಸಿಕ್ಕು. ನಡಿ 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 ಹಿಂಗೆ ನಡಿ ಹಿಂಗೆ ನಡಿ ಹಿಂಗೆ ನಡಿ. ಇಲ್ಲೇ ಪುಷ್ ಮಾಡಿ ಬಿಸಾಕ ಅಷ್ಟೇ. ಬರ್ತಾರೆ ಬರ್ತಾರೆ. ಹಿಂಗೆ ಹೋದ್ರೆ ಹಿಂಗೆ ಬರಲೇಬೇಕು ಅವರು. ಇನ್ನೇನು ಮಾಡಿಸ್ತೀಯ ಇವನಿಗೆ? ಮಾಸ್ಕ್ ಆಫ್ ಮಾಡಿದ ಸ್ಥುಳಿ ಹೊಡೆತಾರು. ಮೆಗಾ ಕ್ರೀಪ್ ಮಾಡಿ ಬಿಸಾಕಿಲ್ಲಿ. ಟೋರ್ನಮೆಂಟ್ ಬಂದ. ಇನ್ಯಾವುದೋ ಹೊಡೆಯೋ. ವಿಸೇಜು ವಿಸೇಜು ವಿಸೇಜು. ಕಮ್ಮಿ ಇದೆ ಲೈಫು. ಏಯ್ ಸ್ಟನ್ ಹಾಕೊಂಡು ಹೊಡಿತಾರಲ್ಲು. ಹಾ ಹಾಕೋ ಹಾಕೋ ಹೇಳ್ತೀನಿ. ಹಾಕೋ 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 ಹಾಕೋ. ಓ ಬಿಯಾಂಡ್ ಗಾಡ್ ಲೈಕ್ ಹೋಯ್ತು ಗುರು. ಅಯ್ಯೋ ನೀನು ರಿಲೀವ್ ಮಾಡ್ಕೊಂಬೋದು ನೋಡು. ಓ 1700 ರೂಪಾಯಿ ಇದೆ. ಇಲ್ಲ ಎಲ್ಲ ಕಡೆ ಪುಷ್ ಆಗಿದೆ ಅಂತ ತೊಂದರೆ ಏನಿಲ್ಲ. ಇನ್ನೇನು ಮಾಡಿಸ್ತೀವಿ ಅವನಿಗೆ? ರಿಫ್ರೆಶರ್ ಲಾಭ 0.2 ಸ್ಟಾಫ್. ಓ 4200 ರೂಪಾಯಿ. ನಮ್ಮ ಟೀಮ್ದಲ್ಲಿ ಏನೇನು ಮಾಡೋರು? ಇನ್ನು 51 ಸೆಕೆಂಡ್ ಇದೆ ನೋಡು. ಸ್ಕೆಲ್ಲಿ ಮಮ್ಮ ಹ್ಯಾಂಡ್ ಮಾಡೋನೆ. ಸ್ಪೆಕ್ಟ್ರಾ ಡಿಫ್ಯೂಸಲ್ ಬ್ಲೇಡು ಮ್ಯಾನ್ಗಾರ್ಡು. ಇಲ್ಯಾರು ಹೊಡಿತಾರ ಬ್ಯಾಟ್ ರೈಡರು? ಏನು ಮಾಡಿಲ್ಲ ಅವನು. ಓಹೋಹೋ ಟೋರ್ನಮೆಂಟ್ ಸೋಲು. ಏನು ಮಾಡೋನು? ಸೆಪ್ಟಾರ ಏನೋ ಮಾಡಿಸಿರ್ಬೇಕು. ಅದಕ್ಕೆ ಅವನಿಗೆ ಎಕ್ಸ್ಟ್ರಾ ಮುಳ್ಳು ಬಂದಿರೋದು. 2000 ಲೈಫ್ ಇಟ್ಕೊಂಡವನು ಅವನು. ಅವ್ಳಿವನ್ ಸತ್ತೋದ. ಎಲ್ಲರೂ ಸತ್ತೋದ್ರಲ್ಲೂ. ಎಲ್ಲಿ ಈ ಕಡೆ ಪುಷ್ ಮಾಡ್ಬಿಡು. ಈಗ ಟಾಪ್ ಟಾಪ್ ಕಾರ್ನರ್ ಪುಷ್ ಮಾಡ್ಬಿಡು ಹೇಳ್ತೀನಿ. ಅಲ್ಲಿಗೆ ಹೋಗ್ತಾ ಇದೆಯಾ? ಓಕೆ ಇಲ್ಲಾದ ಮಾಡ್ತೀಯ. ಓ ಇಲ್ಲೆಲ್ಲ ಕ್ಲಿಯರ್ ಆಗಿದೆಯಲ್ಲೋ. ಅವ್ರು ಹೊಡ್ಕೊಂತಾರೆ ಬಿಡು. ಮೂನ್ ಫ್ಯಾಂಗಿ ಬಂದ್ಲು ನೋಡು. ಇಬ್ರು ಬಂದರು ಹುಷಾರು. ಇಲ್ಲೆತ್ಬಿಡು ಇಲ್ಲೆತ್ಬಿಡು. ಇಲ್ಲಿ ಮೆಗಾ ಕ್ರಿಪ್ ಮಾಡು. ಮಾಡ್ರೇಟು. ಓ ಎಲ್ಲ ನಿನಗೆ ಚೇಂಜು. ಇದೆಲ್ಲ ನಿನಗೆ ಚೇಂಜ್ ಗುರು. ಆ ಟೋರ್ನಮೆಂಟು ಟೋರ್ನಮೆಂಟು ಯಾರಿಗೊಂದು ಸ್ಟನ್ ಹಾಕಿದ್ದು ಬ್ಯಾಟ್ ರೈಡರ್ಗ ಮೂನ್ ಫ್ಯಾಂಗೆ. ಅಬ್ಬಾ ಅಡ ತೆಗಿ ತೆಗಿ ಆ ಬಿಲ್ಡಿಂಗ್ ತೆಗಿ ಆ ಬಿಲ್ಡಿಂಗ್ ತೆಗಿ. ಮಾಡ್ರೈಟು. ಏನ್ರ ಇಬ್ರು ಮಾಸ್ಕ್ ಆಫ್ ಇದಾಕಂಡು. ಸೂಪರ್ ಮಗ ಸೂಪರ್ ಫ್ಯಾಂಟಾಸ್ಟಿಕ್. ಮೆಸೇಜು ಹುಷಾರು. ಹೆವಿ ಸ್ಟನ್ನರ್ ಅವನು. ಏನ್ ತೊಂತೀಯ?
ಇಲ್ಲೇ ಎಲ್ಲ ಬಂದವ್ರೆ ಬೇಗ. ಸಿಸಿ ಅಷ್ಟು ಹಣ್ಣಾಕ್ಬಿಟ್ಟು ಓಡಾಯ್ತಾನೆ. ನುಗು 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 ಸಾವಾಸ್ ಮೆಸೇಜು. ಸೈಡ್ ಬಂಬಿಡು. ಇನ್ನೇನು ಮೇಲ್ ಪುಷ್ ಮಾಡ್ತೀಯ ನೋಡು, ಇಲ್ಲ ಮಿಡ್ಡೆ ಪುಷ್ ಮಾಡ್ತೀಯ. ಯಾರ್ಯಾರೋ ಇದಾರ ತೆಗೆದುಬಿಡ ಅದನ್ನ. ವಿಸಾಜು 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 ರೇಡಿಯನ್ಸು. ಬ್ಯಾಕ್ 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 ಎಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಹಾಂ ಹಾಕೋ ಮುನ್ ಸಂಗ್ ಈಗ ಹಾಕೋ. ಅನ್ಸ್ಟಾಪಬಲ್ ಯಸ್ ವಿಕೆಟ್ ನೈಸ್ ನೈಸ್ ನೈಸ್. ಮಾಸ್ಕ್ ಆಫ್ ಮಾಡಿ ಸತ್ತು. ಮುಗ್ಸು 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 ಮಗ ಮುಗ್ಸು ಮಗ ಗೇಮ್ ಮುಗ್ಸು ಗೇಮ್ ಮುಗ್ಸು. ನಾವು ಎರಡು ನೀನು ಹೊಡೆದ. ಅರೆ ವಾರ ವಾಲ್ ರೈಟ್. ಸೊ ಇಂದ ಎಪಿಸೋಡ್ ನಮ್ಮ ಹಿಂಗೆ ಮುಡಿಕಲಾಂ. 19 ಕಿಲ್ಲು 4 ಸೆತ್ರಗೋ 7 ಅಸಿಸ್ಟೆನ್ಸ್. ಆಲ್ ರೈಟ್. ಸೊ ಇಂದ எபிசோட் உங்களுக்கு பிடிச்சிருக்கோ நினைக்கிறேன். பிடிச்சிருந்துச்சுன்னா லைக் பண்ணுங்க, ஷேர் பண்ணுங்க, சப்ஸ்கிரைப் பண்ணிக்கோங்க. மறக்காம அந்த பெல் பட்டன் தட்டி வச்சுக்கோங்க, ஓகேவா? ஸோ அடுத்த எபிசோடில் சந்திக்கும் வரை மேஜர் இஸ் சைனிங் ஆஃப்.